ಕನ್ನಡಿಗರೇ, ಭಾರತೀಯರೇ, ವಿಶ್ವಮಾನವರೇ, ಇಂದಿಗೆ 500 ವರ್ಷಗಳ ಹಿಂದೆ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀ ಶ್ರೀ ಕೃಷ್ಣದೇವರಾಯರು ಸಿಂಹಾಸನರೂಢರಾದರು. ಅಂದಿನ ಆ ಪಟ್ಟಾಭಿಷೇಕದ ಮಹಾವೈಭವದ ಸುಂದರ ಚಿತ್ರದ ಮುಂದೆ ನಾವು ನೆನೆಯುವುದು, ನಾವು ಕಲ್ಪಿಸಿಕೊಳ್ಳುವುದು ಕೇವಲ ಒಂದು ಸಾಸುವೆ ಕಾಳಿನಷ್ಟು. ಅಂದು ನಡೆದ ಆ ಮಹಾವೈಭವದ ಪಟ್ಟಾಭಿಷೇಕವ ನಾವು ಪಡೆದಿದ್ದೇವೆ ಕನ್ನಡಿಗರು. ಅಂದು ಪಟ್ಟಾಭಿಷಕ್ತನಾದ ಶ್ರೀ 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 ಕೃಷ್ಣದೇವರಾಯ ಆಡಿದ ತನ್ನ ಮೊದಲ ಮಾತುಗಳನ್ನು ಕೇಳೋಣ. ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿರುವ ಮಹಾಜನವೇ, ದೈವಾನುಗ್ರಹದಿಂದ, ಗುರು ಹಿರಿಯರ ಕೃಪಾ ಕಟಾಕ್ಷದಿಂದ, ನಿಮ್ಮೆಲ್ಲರ ಹಾರೈಕೆಯಿಂದ ಒಂದು ಸತ್ ಸಮರ್ಥವಾದ ಸಾಮ್ರಾಜ್ಯವನ್ನು ವಿಶ್ವವಿಖ್ಯಾತಗೊಳಿಸುವ ಕಾರ್ಯಕ್ಕೆ ನಾನು ನೇಮಕಗೊಂಡಿದ್ದೇನೆ. ಸಾಲು ತೋಪುಗಳು ಸಿಡಿದು ಸದ್ದು ಮಾಡಲು ಕಾಯುತ್ತಿವೆ. ನಮ್ಮ ಬೃಹತ್ ತಿರಂಗಿಗಳು ಸಂಹಾರ ಮಾಡಿ ಗರ್ಜಿಸಲು ಬಾಯಿ ತೆರೆದು ನಿಂತಿವೆ. ನೀವು ಒಮ್ಮತದಿಂದ, ಒಂದೇ ಕಂಠದಿಂದ ಒಪ್ಪಿಗೆ ಕೊಡುವುದಾದರೆ ಈ ಸಾಮ್ರಾಜ್ಯಕ್ಕೆ ವಿಜಯನಗರ ಎಂದು ಹೆಸರಿಡಲು ಬಯಸುತ್ತೇನೆ.